ಏಪ್ರಿಲ್ ತಿಂಗಳಿನಲ್ಲಿ ಆರಂಭ ಆಗ್ತಿರುವಂತ ಐಪಿಎಲ್ ಟೂರ್ನಿ ಕುರಿತಾಗಿ ಕಳೆದ ವರ್ಷದಿಂದಲೇ ಚಟುವಟಿಕೆಗಳು ಆರಂಭವಾಗಿದೆ. ಲಕ್ನೋ ಮತ್ತು ಅಹಮದಾಬಾದ್ ಫ್ರಾಂಚೈಸಿಗಳ ಸೇರ್ಪಡೆ ಆಗಿರೋದ್ರಿಂದ ಕುತೂಹಲ ಮತ್ತು ನಿರೀಕ್ಷೆ ಮಟ್ಟ ಹೆಚ್ಚುತ್ತಾನೆ ಇದೆ. ಈ ಬಾರಿ ಟ್ರೋಫಿಗಾಗಿ ಒಟ್ಟು 10 ತಂಡಗಳ ನಡುವೆ ಸೆಣಸಾಟ ನಡೆಯಲಿದೆ. ಇನ್ನು ಟೂರ್ನಿ ಸಾಕಷ್ಟು ವಿಶೇಷತೆಗಳಿಂದ ಕೂಡಿರಲಿದ್ದು ಇನ್ನು ಟೂರ್ನಿಯ ಆರಂಭಕ್ಕೂ ಮುನ್ನವೇ ಇದೇ ಫೆಬ್ರವರಿ 12 ಹಾಗೂ 13 ರಂದು ಮೆಗಾ ಹರಾಜು ಪ್ರಕ್ರಿಯೆ ಬೆಂಗಳೂರಿನಲ್ಲಿ ನಡೆಯುತ್ತೆ. 590 ಆಟಗಾರರನ್ನ ಬಿಸಿಸಿಐ ಅಂತಿಮ ಪಟ್ಟಿಯಲ್ಲಿ ಆಯ್ಕೆ ಮಾಡಿದೆ. ನಾ ವಿಶೇಷ ಅಂದರೆ ಈ ಪಟ್ಟಿಯಲ್ಲಿ ನಾಯಕನ ಸ್ಥಾನವನ್ನು ವಹಿಸಿಕೊಂಡು ತಂಡವನ್ನು ಯಶಸ್ವಿಯಾಗಿ ಮುನ್ನೆಡ್ಸಬಲ್ಲಂತಹ ನಾಯಕತ್ವದ ಗುಣ ಇರುವಂತಹ ಆಟಗಾರರಿದ್ದಾರೆ. ಈ ಆಟಗಾರರ ಮೇಲೆ ಮೆಗಾ ಹರಾಜಿನಲ್ಲಿ ಹಣದ ಹೊಳೆ ಹರಿಯುವಂತ ನಿರೀಕ್ಷೆ ಇದೆ. ಅದರಲ್ಲೂ ಅಸ್ತಿತ್ವದಲ್ಲಿರುವಂತಹ ಹಲವಾರು ತಂಡಗಳಿಗೆ ನಾಯಕನನ್ನ ಖರೀದಿಸಲೇಬೇಕಾದಂತಹ ಅನಿವಾರ್ಯತೆ ಇರೋದ್ರಿಂದ ಈ ಆಟಗಾರರಿಗೆ ಹರಾಜಿನಲ್ಲಿ ಹೆಚ್ಚಿನ ಪ್ರಾಮುಖ್ಯತೆ ಸಿಗೋದಂತೂ ಖಂಡಿತ. ಸದ್ಯಕ್ಕೆ ಪಂಜಾಬ್ ಕಿಂಗ್ಸ್, ಕೆಕೆಆರ್, ಆರ್ಸಿಬಿ ಸೇರಿದಂತೆ ಹಲವಾರು ತಂಡಗಳಿಗೆ ನಾಯಕನ ಅವಶ್ಯಕತೆ ಇದೆ. ಇನ್ನು ಈ ನಾಯಕತ್ವದ ಗುಣ ಇರುವಂತಹ ಭಾರತೀಯ ಆಟಗಾರ ಅಂದರೆ ಅದು ಶ್ರೇಯಸ್ ಅಯ್ಯರ್. ಹೀಗಾಗಿ ಶ್ರೇಯಸ್ ಅಯ್ಯರ್ ಅವರು ಈ ಬಾರಿಯ ಆಕ್ಷನ್ನಲ್ಲಿ ಅತಿ ಹೆಚ್ಚು ಬೆಲೆಗೆ ಮಾರಾಟವಾಗಬಲ್ಲಂಥ ಆಟಗಾರ ಆಗ್ಬೋದು ಅಂತ ಬಹಳಷ್ಟು ಜನ ಅಭಿಪ್ರಾಯವನ್ನು ಪಟ್ಟಿದ್ದಾರೆ. ಇನ್ನು ಮೂಲಗಳ ಪ್ರಕಾರ ಆರ್ಸಿಬಿ ಅಂತೂ ಶ್ರೇಯಸ್ ಅಯ್ಯರ್ ಅವರನ್ನ ಖರೀದಿಸೋದಕ್ಕೆ ಪ್ರಯತ್ನ ಪಟ್ಟೆ ಪಡುತ್ತೆ. ಅದರ ಜೊತೆಗೆ ಕೆಕೆಆರ್ ಕೂಡ ಈ ಹಿಂದೆ ಶ್ರೇಯಸ್ ಅಯ್ಯರ್ ಮೇಲೆ ಇಂಟ್ರೆಸ್ಟ್ ಅನ್ನು ತೋರಿಸಿತು. ಐಪಿಎಲ್ ಇತಿಹಾಸದಲ್ಲಿ ಶ್ರೇಯಸ್ ಅಯ್ಯರ್ ಇದುವರೆಗೂ ಒಟ್ಟು 87 ಪಂದ್ಯಗಳನ್ನು ಆಡಿದ್ದು 2375 ರನ್ನನ್ನು ಕಲೆ ಹಾಕಿದ್ದಾರೆ. ಈ ಪೈಕಿ 12 ಪಂದ್ಯಗಳಲ್ಲಿ ಅಜೇಯ ಅಂದರೆ ನಾಟ್ ಔಟ್ ಆಗಿ ಶ್ರೇಯಸ್ ಅಯ್ಯರ್ ಉಳಿದಿದ್ದಾರೆ. ಶ್ರೇಯಸ್ ಅಯ್ಯರ್ ಅವರ ಐಪಿಎಲ್ ಹೈಸ್ಕೋರ್ 96 ಆಗಿದ್ರೆ 16 ಅರ್ಧಶತಕಗಳನ್ನ ಕೂಡ ಬಾರಿಸಿದ್ದಾರೆ.